ರಾಜ್ಯಕ್ಕೆ ಮಹಾರಾಜನೆಂದು ಚತುರ್ತನದಿಂದ ನನ್ನ ಹೆತ್ತ ತಂದೆ ತಾಯಿಯನ್ನು ಕೊಂದು ನನ್ನ ಆಸ್ತಿಯನ್ನೇ ಎತ್ತಿ ಹಾಕಿದಲ್ಲದೆ ಆ ಧರ್ಮರಾಜನ ಮನೆಯನ್ನೇ ಸರ್ವನಾಶ ಮಾಡಿದ ಸೇಡಿಗಾಗಿ ಎಂದು ಬಂದರೆ ನಿನ್ನ ತಂಗಿ ಶೀಲಗೆಡಿಸುವ ಸರದಾರನಾಗಿ ನಾ ಬಯಸಿದ ನನ್ನ ಕನಸಿನ ರಾಣಿ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ, ಅವಳಿಗೊಂದು ಗತಿ ಕಾಣಿಸಲೇಬೇಕು. ನಿಲ್ಲು ಸುವರ್ಣ, ನಿಲ್ಲು. ಏ ರಾಸ್ಕಲ್, ನನ್ನನ್ನ ತಡೆದು ನಿಲ್ಲಿಸೋದಕ್ಕೆ ನೀನ್ಯಾರು? ನಾನ್ಯಾರು? ನಿನ್ನಂತ ಹರೆಯದ ಮಂದನಾರಿಗೆ ಹೊಸ ಸೀರೆ ಉಡಿಸಿ ಕಾಮದ ಬರ ಎಳೆದು ನಿನ್ನ ಬರಿದಾದ ಕರುಳಿಗೆ ತಾಳಿ ಕಟ್ಟುವ ಗಂಡು ನಾನು. ಲೋ ಭಂಡ, ನೀನ್ಯಾವ ಸೀಮೆ ಗಂಡನು? ನಮ್ಮಣ್ಣ ಇಡೀ ರಾಜ್ಯಕ್ಕೆ ಪುಂಡರಾಗಿರುವಾಗ ನೀ ನನ್ನ ಗಂಡ ಅಂತ ಬಂದ್ರೆ ನಮ್ಮಣ್ಣನ ಕೈಯಲ್ಲಿ ಹಾರಿ ಹೋಗೋದು ನಿನ್ನ ರುಂಡ. ಗಂಡುವಿನಂತೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿಮ್ಮಣ್ಣನ ಗೊತ್ತುವೆ ಅಂತ ನನಗೆ ಬೇಕಾಗಿಲ್ಲ. ಕೋಲ್ಮಿಂಚಿನಂತೆ ಶೋಭಿಸುತ್ತಿರುವ ಈ ನಿನ್ನ ಕೋಮಲವಾದ ಸೌಂದರ್ಯದ ಮೇಲೆ ಕಾಮದ ಸರಸ ಬೇಡ ಕಂಬುದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಶೆ ಮಾಡಿದೆ. ಒಂದು ವಯಸ್ಸುಗ ನೀಡುವಾರೆ ಕಾಮುಕ, ನಿನ್ನಂತವನಿಗೆ ಸುಖ ಜುಡೋದಕ್ಕೆ ನಾನೇನು ಸೂಳೆ ಅಲ್ವೋ? ಈ ಊರ ಅಗ್ಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೀನಿ. ನಾನು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಗೊತ್ತು ಸುವರ್ಣ, ನನಗೆ ಚೆನ್ನಾಗಿ ಗೊತ್ತು. ನೀನು ಮನಸ್ಸು ಮಾಡಿದರೆ ಈ ವಿಕ್ರಮನ ಪ್ರೇಷಿಯಾಗುವೆ, ಇಲ್ಲವಾದರೆ ನನ್ನ ಸೂಳೆಯಾಗುವೆ. ಸೂಳೆಯಾಗಿ 1000 ಜನಕ್ಕೆ ಸೇರುವುದಕ್ಕಿಂತ ಈ ರಸಿಕನ ರಾಣಿಯಾಗುವಾರೆ ನನ್ನ ಒಳಗೆ. ಕುಳಿಗೂ ಕತ್ತೇನಿದೆ. ಮತ್ತೊಬ್ಬರ ಮನೆ ಬಾಗಿಲ ಕಾಯುವ ನಾಯಿ ನನ್ನನ್ನು ಕಟ್ಟಿಕೊಳ್ತೇನೆ ಅಂತ ಕೈ ಹಿಡಿಯಲು ಬಂದ್ರೆ ನಿನ್ನಂತವ್ರಿಗಾಗಿ ಪಾದರಾಕ್ಷಣ ಪೂಜೆ ಮಾಡ್ಕೊಳ್ಳೋದೇ ಪೊಲಿ ಎಚ್ಚರ. ಚಂಬದ ಹೆಣ್ಣೆ, ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆಯಿಂದ ಮಾತನಾಡಿದರೆ ಮೈ ಮುಚ್ಚಿಕೊಂಡ ಈ ನಿನ್ನ ಬಟ್ಟೆಯನ್ನು ಬೆಚ್ಚಿ ಇದೇ ಕಾಡಿನಲ್ಲಿ ಕಚ್ಚಿ ತಿರ್ಸ್ಕೊಳ್ಳುವೆ ನನ್ನ ಕಾಮದಾವನ್ನು. ಕಾಮುಕ ಪಶುವೆ, ನಿನ್ನ ಕಾಮದಾಹವನ್ನು ಕಚ್ಚಿ ತೀರಿಸಿಕೊಳ್ಳಲು ಹುಚ್ಚರಂತ ಬಂದ್ರೆ ಕೊಚ್ಚಿ ಹಾಕ್ತಾರೆ ನಮ್ಮಣ್ಣ. ಚಂಬದ ಹೆಣ್ಣೆ, ನಿಮ್ಮಣ್ಣನ ಅಂಜಿಕೆ ಎದುರು ಹೇಳಿ ನಾನಲ್ಲ. ನಿನ್ನೊಂದಿಗೆ ಕೂಡಿ ಬಾಳಬೇಕೆಂಬುದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಶೆ ಮಾಡಿದೆ. ಬಂದೆ ಮೈಸುಖ ನೀಡುವಾರೆ ನನ್ನ ಒಳಗೆ. ಮಾನಿ ಕೆಟ್ಟವನೇ, ನಿನ್ನಂತವನಿಗೆ ಮೈ ಮಾಡಿಕೊಳ್ಳೋದಕ್ಕೆ ನಾನು ನಡ್ಕೆಟ್ಟವಲ್ವೋ? ನಿಮ್ಮಂತ ಕಲಿಯದ ಕೀಚಕರಿಗೆ ಕಾದ ಕಪ್ಪದ ಸಲಾಕಿಯಿಂದ ಬರೆ ಹೇಳುವ ಹೆಮ್ಮಾರಿ ನಾನು. ಬರೆ ಇರುತ್ತೇನೆಂದು ಬರೀ ಬಾಯಿ ಮಾತಿನಿಂದ ಹೇಳಿದರೆ ಎದರಿ ಓಡಿ ಹೋಗುತ್ತಾನೆ ಎಂದು ತಿಳಿದುಕೊಂಡೇನೆ ಜಂಬದ ಹೆಣ್ಣೆ. ಹಸಿ ಮಾವಿನಂತಿರುವ ಈ ನಿನ್ನ ಕೋಮಲವಾದ ಕೆನ್ನೆಯನ್ನು ಕಚ್ಚದೆ ಬಿಡಲಾರ ಈ ರಸಿಕರ ರಾಜ. ಮಂಕಿ, ಹೆಣ್ಣು ಅಂದ್ರೆ ಅಷ್ಟೊಂದು ಕೀಳಾಗಿ ಕಾಣ್ಬೇಡ ನೀನು. ಇದೇ ಹೆಣ್ಣಿಗಾಗಿ ಮಣ್ಣು ತಿಂದು ಹೋದ 10 ತಲೆ ರಾವಣ. ಇದೇ ಹೆಣ್ಣಿಗಾಗಿ ಹಾಳಾಗೋಯ್ತು ಭಸ್ಮಾಸುರನ ಜೀವನ. ನನ್ನನ್ನೇ ರೀತಿ ಕಾಣಲು ಕಾರಣ ಏನು? ಕಾರಣ 10 ವರ್ಷ ಹಿಂದೆ ನಿನ್ನ ನನ್ನ ಹೆತ್ತ ತಂದೆ ತಾರ ಕತ್ತು ಕೊಯ್ದು ನನ್ನ ಆಸ್ತಿಯನ್ನೇ ಎತ್ತಿ ಹಾಕದಲ್ಲದೆ ಆ ಧರ್ಮರಾಜನ ಮನೆಯನ್ನೇ ಸರ್ವನಾಶ ಮಾಡಿದ ಸೇಡಿಗಾಗಿ ಇಂದು ಬಂದ್ರೆ ನಿನ್ನ ಶೀಲಗೆಡಿಸುವ ಸರದಾರನಾಗಿ ಮುಗಿಯಿತು ನಿನ್ನ ಶೀಲ. ಬೇಡ, ದಯವಿಟ್ಟು ನಾನೇನು ಮಾಡಬೇಡ. ನಿನಗೆ ಕೈ ಮುಗಿದು ಬೇಡಿಕೊಡ್ತೀನಿ. ಈ ನನ್ನ ಶೀಲ ಒಂದನ್ನು ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳೋ ಸಂತೋಷವಾಗಿ ಕೊಡ್ತೀನಿ. ಐ ಸಿ
ಹಾಗಾದ್ರೆ ಈ ನೆಲನ ತನ ಮನಿಸುವಂತ ಒಂದು ಕಾಲ ಗೀತೆಯನ್ನು ಹಾಡು. ಆಗ್ಲಿ, ನೀನು ಎಷ್ಟೇ ಇದ್ದಂತೆ ಆಗ್ಲಿ. ನಾನು ಬರ್ತೀನಿ. ನಿಲ್ಲು ಸುವರ್ಣ, ನಿಲ್ಲು. ಈ ನೆಲ್ಲನ ಕೈ ಹಿಡಿದು ನರ್ತನ ಮಾಡಿದನ್ನು ನಾವು ಬಿಟ್ಟರೆ ಷಂಡನೆನ್ನುತ್ತಾರೆ. ಅದೇ ರೇಪ್ ಮಾಡಿದರೆ ಮಿಂಡನೆನ್ನುತ್ತಾರೆ. ಅದಕ್ಕೆ ನಿನ್ನ ಶೀಲದ ಸುಖನ ಪಡೆಯಲೇಬೇಕು. ಬೇಡ ವಿಕ್ರಮ್, ದಯವಿಟ್ಟು ನನ್ನೇನು ಮಾಡಬೇಡ. ಈ ನನ್ನ ದೇಹವನ್ನ ನನ್ನ ದೇವರು ಗಜೇಂದ್ರಗಾಗಿ ನಾನು ಮೀಸಲಿಟ್ಟಿದ್ದೇನೆ. ನನ್ನನ್ನು ಬಿಟ್ಬಿಡು. ಏನು, ನೀನು ಆ ಗದರನ್ನು ಪ್ರೀತಿಸಿದ್ದು ನಿಜವೇ? ದೇವರಾಣಿಗೂ ಸತ್ಯ. ಹಾಗಾದ್ರೆ ನೀನು ಹಿಂದಿನಿಂದ ನನ್ನ ತಾಯ ಸಮಾನ. ಏಕೆಂದರೆ ಆ ಗಜೇಂದ್ರ ನನಗೆ ಅಣ್ಣ ಆಗಿದ ಅರಸ. ಅವನು ಪ್ರೀತಿಸಿದ ಪ್ರೇಮಿಗೆ ಕಟ್ಟ ಕಣ್ಣು ಹಾಗೂ ಕಟುಗ ನಾನಲ್ಲಮ್ಮ. ನಾನಿನ್ನು ಬರ್ತೀನಿ. ಆಯ್ತು, ಹೋಗ್ಬಾರಪ್ಪ. ಓ ಮೈ ಗಾಡ್, ಇಲ್ಲಿ ನಡೆದ ವಿಷಯ ಮರೆತು ನಾನಿಲ್ಲಿಂದ ಹೋಗ್ಲೇಬೇಕು.